ಪ್ರಮಾಣ ನೋಡಿ ಹೇಗಿದೆ ಅಂತ. ಈಗ ನಂತರ ಮಿನರಲ್ ಆಯಿಲ್ ಇದೆ. ಈ ಮಿನರಲ್ ಆಯಿಲ್ನ ನಾನು ತೆಂಗಿನ ಎಣ್ಣೆಗೆ ಹಾಕ್ತೀನಿ ನೋಡಿ. ಈಗ ಯಾವ ಕಾರಣಕ್ಕೂ ಕೂಡ ಇದು ಏನು ಅಂತಲೇ ಗೊತ್ತಲ್ಲ, ಎಷ್ಟು ವಿದಿನ್ ಅ ಸೆಕೆಂಡ್ ಅಲ್ಲಿ ಬ್ಲೆಂಡ್ ಆಯಿತು. ಈಗ ಇದರಲ್ಲಿ ಯಾವುದು ವೈಟ್ ಆಯಿಲ್ ಯಾವುದು ತೆಂಗಿನ ಎಣ್ಣೆ ಅಂತ ನೀವು ಹೆಂಗ್ ಮಾಡಿದ್ರು ಕೂಡ ಬೇರ್ಪಡಿಸಕ್ಕೆ ಸಾಧ್ಯ ಇಲ್ಲ. ಪರಿಮಳದಲ್ಲಿ ಒಂದಿಷ್ಟು ಬದಲಾವಣೆ ಆಗಿಲ್ಲ ನೋಡಿ. ಇದನ್ನು ಅದೇ ರೀತಿ ಕರಿಬಹುದು, ನೀವು ಏನು ಕರಿಬೇಕು, ಏನು ನೀವು ಅಡುಗೆ ಮಾಡಬೇಕು ಹಂಗೆ ಮಾಡಬೇಕು, ಇದರೊಳಗೆ ಯಾವುದೂ ಗೊತ್ತಾಗಲ್ಲ. ವೈಟ್ ಆಯಿಲ್ ಅನ್ನುವಂಥ ವಿಷ ಈ ತೆಂಗಿನ ಎಣ್ಣೆಯೊಳಗೆ ಸೇರಿದೆ ಅನ್ನುವಂಥದ್ದು ಯಾರಿಗೂ ಗೊತ್ತಾಗಲ್ಲ. ಇದೇ ರೀತಿ ಈ ಮಾಫಿಯಾ ಮಂದಿ ಎಣ್ಣೆಯನ್ನು ಈ ರೀತಿ ವೈಟ್ ಆಯಿಲನ್ನು ನೋಡಿ ಇದು ಪ್ರತಿ ಎಣ್ಣೆಯೊಳಗೆ ಈ ಮಿನರಲ್ ಆಯಿಲನ್ನು ಮಿಕ್ಸ್ ಮಾಡಿ ನಮ್ಮ ಜೀವದ ಜೊತೆ ಚೆಲ್ಲಾಟ ಆಡ್ತಾರೆ. ಸ್ನೇಹಿತರೆ, ಈ ಮಿನರಲ್ ಆಯಿಲ್ ಏನಿದೆ ಇದು ಕಾರ್ಸಿನೋಜೆನಿಕ್, ಅಂದರೆ ಕ್ಯಾನ್ಸರ್ ಕಾರಕ. ನಿಮ್ಗೆ ಗೊತ್ತಿದೆ ಯಾವುದೇ ಪೆಟ್ರೋಲಿಯಂ ಪ್ರಾಡಕ್ಟ್ ಅದು ಕಾರ್ಸಿನೋಜೆನಿಕ್, ಅಂದರೆ ಕ್ಯಾನ್ಸರ್ ಕಾರಕ. ಇದನ್ನು ನಾವು ನಿತ್ಯ ಈ ವಿಷವನ್ನು ತಿಂತಾ ಹೋದರೆ, ಯಾಕಂದರೆ ಎಣ್ಣೆ ಪದಾರ್ಥವನ್ನು ಎಣ್ಣೆಯನ್ನು ಪ್ರತಿನಿತ್ಯ ತಿಂತಾ ಇರ್ತೀವಿ, ನಿತ್ಯ ತಿಂತಾ ಹೋದರೆ ನಮ್ಗೆ ಗೊತ್ತಿಲ್ಲದ, ಅಂದರೆ ಚಿಕ್ಕ ಮಗುವಿನಿಂದ ನಾವು ತಿನ್ನಿಸ್ತಾ ತಿನ್ನಿಸ್ತಾ ಹೋದಾಗ ಒಂದದು 15 ವರ್ಷ 10 ವರ್ಷಕ್ಕೆ ಬರುವಾಗ ಕ್ಯಾನ್ಸರ್ ಅನ್ನುವಂಥದ್ದು ಗ್ಯಾರಂಟಿ ರೋಗ ಅನ್ನುವಂಥದ್ದನ್ನು ನಾವೇ ಈ ರೀತಿಯ ಮಿಕ್ಸ್ ಆಯಿಲನ್ನು ತಿಂದಾಗ ಆಗುತ್ತೆ. ಆದರೆ ಈ ನಾವು ಯಾವ ಗೊತ್ತ ಇದನ್ನ ಬಗ್ಗೆ ಹೇಳಿ ಹೇಳಿ ಹೇಳಿದ ಮೇಲೆ ಒಂದಿಷ್ಟು ಯುವಕರು ಒಂದು ಹೊಸ ಕ್ರಾಂತಿನ ಮಾಡ್ತಿದ್ದಾರೆ. ಕೆಲವು ಕಡೆ ಎಷ್ಟೋ ಕಡೆ ಅವರಾಗಿ ಅವರು ಗಾಣಗಳನ್ನು ಮಾಡ್ತಾ ಇದ್ದಾರೆ. ಗಾಣಗಳನ್ನು ಮಾಡಿ ಜನರಿಗೆ ಪ್ಯೂರ್ ಆಯಿಲ್ನ ಬಗ್ಗೆ ಜಾಗೃತಿ ಮೂಡಿಸಿ ಒಂದು ಜನರಿಗೆ ಆರೋಗ್ಯವನ್ನು